ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ತಹಸೀಲ್ದಾರ್ ಸಿಗ್ಬತುಲ್ಲಾ, ಶ್ರೀಕೃಷ್ಣ ಪರಮಾತ್ಮನ ವಿಚಾರಧಾರೆಗಳನ್ನು ಮತ್ತು ಭಗವದ್ಗೀತೆ ಸಂದೇಶ ಸಾರಾಂಶವನ್ನು ಇಂದಿನ ಮನುಕುಲ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆದರ್ಶ ವ್ಯಕ್ತಿತ್ವವನ್ನು ಪಾಲಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದರು. ಮಕ್ಕಳಿಗೆ ಮಹಾಭಾರತ, ರಾಮಾಯಣ ಹಾಗೂ ಇತಿಹಾಸ ಪುರುಷರ ಜೀವನ ಚರಿತ್ರೆಗಳನ್ನು ತಿಳಿಸಿಕೊಡುವ ಮೂಲಕ ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವುದು ಪೋಷಕರ ಜವಾಬ್ದಾರಿಯಾಗಿದೆ. ಕಲಿಕೆಯಲ್ಲಿ ಮಕ್ಕಳಿಗೆ ಉತ್ತಮ ನೀತಿ ಪಾಠಗಳು ಹಾಗೂ ಸಮಾಜದ ಒಳಿತಿಗಾಗಿ ಮಾಡಿದ ಸಾಧನೆಗಳ ಬಗ್ಗೆ ತಿಳುವಳಿಕೆ ಮಾಡಿಸಬೇಕು ಎಂದರು. ಕಸಾಪ ತಾಲೂಕು ಅಧ್ಯಕ್ಷ ಪ್ರೆಸ್ ಸುಬ್ಬರಾಯಪ್ಪ ಮಾತನಾಡಿ, ಮಹಾಭಾರತ ಹಾಗೂ ಭಗವದ್ಗೀತೆ ನೀಡುವ ಸಂದೇಶವನ್ನು ಎಲ್ಲರೂ ಅರಿಯಬೇಕಿದೆ. ಧರ್ಮವನ್ನು ಉಳಿಸುವಲ್ಲಿ ಕೃಷ್ಣನ ಪಾತ್ರ ಮಹತ್ವವಾಗಿದೆ. ಅಧರ್ಮವನ್ನು ನಾಶಗೊಳಿಸಲು ಕೃಷ್ಣ ಅವತಾರ ಎತ್ತಿದರು. ಅಂಧಕಾರವನ್ನು ತೊಲಗಿಸಲು ಕೃಷ್ಣ ಮಧ್ಯರಾತ್ರಿ ಜನ್ಮ ತಾಳಿದ. ಅಷ್ಟಮಿ ದಿನ ಜನಿಸುವ ಮೂಲಕ 8 ಮದಗಳಿಂದ ಮಾನವ ದೂರವಿರಬೇಕು ಎಂಬ ಸಂದೇಶ ನೀಡಿದ್ದಾನೆ. ಕೃಷ್ಣನ ಜೀವನ ದರ್ಶನ ಮಾಡಿಕೊಂಡು ಎಲ್ಲರೂ ಸನ್ಮಾರ್ಗದಲ್ಲಿ ಸಾಗುವಂತಾಗಬೇಕು ಎಂದರು. ನಾವು ವೇದ ಮತ್ತು ಪುರಾಣಗಳು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಇನ್ನಿತರೆ ದಂತ ಕಥೆಗಳೇ ಆಗಿರ್ಬೋದು, ಅದು ಎಲ್ಲವನ್ನು ನಾವು ಓದಿಕೊಂಡಾಗ, ಈಗ ಉದಾಹರಣೆಗೆ ಶ್ರೀಕೃಷ್ಣನ ಮತ್ತು ರಾಮನ ಗುಣ ನಡತೆಗಳನ್ನು ಇಡೀ ಮಾನವ ಜನಾಂಗ ಅಳವಡಿಸಿಕೊಳ್ಬೇಕಾಗಿದೆ. ಪುರಾಣ ಕಥೆಗಳಲ್ಲಿ ಏನ್ ನಾವು ಕಲಿತುಕೊಂಡು ಏನ್ ನಾವು ಜೀವನವನ್ನು ಸಾಗಿಸಬೇಕು ಅಂತಂದ್ರೆ ಅವರ ಗುಣ ನಡತೆಗಳು. ಉದಾಹರಣೆಗೆ ತ್ರೇತಾಯುಗದ ರಾಮನ ಗುಣ ಬೇಕು ನಮಗೆ, ರಾವಣನ ಗುಣ ಬೇಕು. ಈ ಗುಣಗಳಲ್ಲಿ ಯಾವುದು ವ್ಯತ್ಯಾಸ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಮನುಷ್ಯ ಬದುಕಬೇಕು. ಈಗ ಶ್ರೀಕೃಷ್ಣನ ಗುಣ ಬೇಕೋ ನಮಗೆ, ಕಂಸಾಸುರನ ಜೀವನ ಬೇಕೋ, ಈ ರೀತಿಯ ಗುಣಗಳನ್ನು ನಾವು ಪುರಾಣಗಳಿಂದ ಕಲ್ತ್ಕೊಂಡಿದ್ದೀವಿ. ಮತ್ತೆ ದೇಶಭಕ್ತಿ ಬರಬೇಕಾದ್ರೆ ಈ ಪುರಾಣಗಳಿಂದ ದೇಶಭಕ್ತಿ ಬರೋದಿಲ್ಲ. ಭಾರತದ ಇತಿಹಾಸವನ್ನು ಓದಿಕೊಂಡಾಗ ಏನು ನಮ್ಮ ಪುಣ್ಯ ಪುರುಷರು, ತ್ಯಾಗಮಯ ಜೀವಿಗಳು ಈ ಭಾರತ ದೇಶಕ್ಕೆ ಸ್ವತಂತ್ರ ಪೂರ್ವದಿಂದ ಕೂಡ ಈ ದೇಶದ ರಕ್ಷಣೆಗಾಗಿ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಆ ಭಾರತದ ಇತಿಹಾಸವನ್ನು ಓದ್ಕೊಂಡಾಗ, ಅದನ್ನು ಅರ್ಥ ಮಾಡ್ಕೊಂಡಾಗ ನಾವು ದೇಶಭಕ್ತರಾಗ್ತೇವೆ. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಲಕ್ಷ್ಮೀಪತಿ ರೆಡ್ಡಿ, ಕರುನಾಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಫಯಾಜ್, ಆರೋಗ್ಯ ರಕ್ಷಾ ಸಮಿತಿಯ ಬುಲೆಟ್ ಶ್ರೀನಿವಾಸ್, ಮುಖಂಡರಾದ ಆದಿನಾರಾಯಣ ಸ್ವಾಮಿ, ಗಾಂಧಿ ಶ್ರೀನಿವಾಸ್, ನಾಗರಾಜ್, ನರೇಂದ್ರ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಸತೀಶ್ ಬಾಬು, ಸಿಟಿವಿ ನ್ಯೂಸ್, ಗುಡಿಬಂಡೆ.